ಹಾಯ್ ಫ್ರೆಂಡ್ಸ್, ನಾವು ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದಿದ್ರೇನು ಎಲ್ಲರಿಗೂ ಎಲ್ಲ ವಿಷಯ ಗೊತ್ತಿರೋದಕ್ಕೆ ಸಾಧ್ಯ ಇಲ್ಲ. ಏನಕ್ಕಂದರೆ ನಮ್ಮ ಇತಿಹಾಸ, ನಮ್ಮ ಪುರಾಣ, ನಮ್ಮ ಹಿಸ್ಟ್ರಿ ಅಷ್ಟು ದೊಡ್ಡದು. ಅಂತ ಒಂದು ಮೂರು ಇಂಟ್ರೆಸ್ಟಿಂಗ್ ವಿಷಯ ಕರ್ನಾಟಕದ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಸೊ ಫಸ್ಟ್ ಒನ್ ಏನಪ್ಪಾ ಅಂತ ಕೇಳಿದ್ರೆ KKGSS. KKGSS ಅಂದರೆ ಏನು ಅಂತ ಕೇಳಿದ್ರೆ ಕರ್ನಾಟಕ ಖಾದಿ ಗ್ರಾಮ ಉದ್ಯೋಗ ಸಂಯುಕ್ತ ಸಂಘ. ನಾವು ನ್ಯಾಷನಲ್ ಫ್ಲ್ಯಾಗ್, ನಮ್ಮ ನ್ಯಾಷನಲ್ ಬಾವುಟ ಪಾರ್ಲಿಮೆಂಟ್ ಮೇಲೆ, ವಿಧಾನಸೌಧದ ಮೇಲೆ, ಅಫಿಷಿಯಲ್ ಬಿಲ್ಡಿಂಗ್ ಮೇಲೆಲ್ಲ ಹಾರೋದು ನೋಡಿರ್ತೀವಿ. ಆದರೆ ಇದನ್ನು ತಯಾರಿಸೋದಕ್ಕೆ ಬರೀ ಇಡೀ ಇಂಡಿಯಾದಲ್ಲಿ ಒಂದು ವಿಲೇಜ್, ಒಂದು ಹಳ್ಳಿಯಲ್ಲಿ ಮಾತ್ರ ಅವ್ರಿಗೆ ಮಾತ್ರ ಪರ್ಮಿಷನ್ ಕೊಟ್ಟಿರೋದು ಅಂತ ಹೇಳಿದ್ರೆ ನಂಬ್ತೀರಾ? ಹೌದು, ಆ ವಿಲೇಜು ಕರ್ನಾಟಕದಲ್ಲಿ ಇದೆ ಅಂತ ಹೇಳಿದ್ರೆ ನಂಬ್ತೀರಾ? ಸೊ ಕರ್ನಾಟಕದಲ್ಲಿ ಧಾರವಾಡ ಕರಗ್ ಹಳ್ಳಿ ಅಲ್ಲಿರೋದು ಕರ್ನಾಟಕ ಖಾದಿ ಗ್ರಾಮ ಉದ್ಯೋಗ ಸಂಯುಕ್ತ ಸಂಘ. ಇವ್ರಿಗೆ ಮಾತ್ರನೇ ಇಡೀ ಇಂಡಿಯಾದಲ್ಲಿ ಪರ್ಮಿಷನ್ ಕೊಟ್ಟಿರೋದು. ಇದು ಸ್ಟಾರ್ಟ್ ಆಗಿದ್ದು ಯಾವಾಗ ಅಂತ ನೋಡಿದ್ರೆ ಫಸ್ಟ್ ನವಂಬರ್ 1957 ಇಂದ ಹಿಡಿದು ಇವಾಗವರೆಗೂ ಬೇರೆ ಯಾರಿಗೂ ಪರ್ಮಿಷನ್ ಇಲ್ಲ. ಏನಪ್ಪ ಇವ್ರು ಬೇರೆ ಬಾವುಟನೇ ತಯಾರಿಸ್ತೀರಾ ಅಂತ ಕೇಳಿದ್ರೆ, ಅದು ಬಿಟ್ಟು ಇವರು ಖಾದಿ ಬಟ್ಟೆಗಳು, ಕ್ಯಾಪು, ಕಾರ್ಪೆಟು, ಬೆಡ್ಶೀಟ್ಸು ಇತ್ಯಾದಿ ಪ್ರಾಡಕ್ಟ್ಸು ತಯಾರಿಸ್ತಾರೆ. ಸೊ ಇವ್ರದ್ದು ಇಯರ್ಲಿ ಇನ್ಕಮ್, ಇಯರ್ಲಿ ಟರ್ನ್ ಓವರ್ ಎಷ್ಟು ಅಂತ ನೋಡಿದ್ರೆ 1.5 ಕೋಟಿ ರೂಪಾಯಿ. ಇದೇ ಫಸ್ಟ್ ಇನ್ಫಾರ್ಮೇಷನ್. ಎರಡನೇ ವಿಷಯ ಯಾವುದು ಅಂತ ಹೇಳ್ತೀನಿ, ಕೇಳಿ. ಕರ್ನಾಟಕದಲ್ಲಿ 31 ಡಿಸ್ಟ್ರಿಕ್ಟ್ ಇದೆ, 31 ಡಿಸ್ಟ್ರಿಕ್ಟ್ಸ್ ಇದೆ. ಆ 31 ಡಿಸ್ಟ್ರಿಕ್ಟ್ಸಲ್ಲಿ ಒಂದು ಡಿಸ್ಟ್ರಿಕ್ಟಿಗೆ ಮಾತ್ರ ನಾವು ಪಂಜಾಬ್ ಆಫ್ ಕರ್ನಾಟಕ ಅಂತ ಕರಿತೀವಿ. ಏನು ಪಂಜಾಬ್ ಆಫ್ ಕರ್ನಾಟಕನ, ಪಂಜಾಬ್ ಆಫ್ ಕರ್ನಾಟಕ ಅಂತ ಏನಕ್ಕೆ ಕರಿಬೇಕು ಅಂತ ಕೇಳ್ಬೋದು. ಸೊ ಅದಕ್ಕೆ ಪಂಜಾಬ್ಗೇನು ಮೀನಿಂಗ್ ಅಂತ ನೋಡಿದ್ರೆ ಅದು ನಮ್ಗೆ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಸೊ ಪಂಜಾಬ್ ಹೆಸರು, ಇಟ್ ಈಸ್ ಸ್ಪ್ಲಿಟ್ ಇಂಟು ಟು. ಪಂಜ್ ಅಂತ ಹೇಳಿದ್ರೆ ಐದು ಅಂತ ಅರ್ಥ ಪರ್ಷಿಯನ್ ಲ್ಯಾಂಗ್ವೇಜಲ್ಲಿ. ಆ ಬಂದರೆ ನದಿ. ಸೊ ಐದು ನದಿಗಳು ಓಡುವ ಒಂದು ಜಾಗ. ಇಟ್ಸ್ ಅ ಲ್ಯಾಂಡ್ ಆಫ್ 5 ರಿವರ್ಸ್. ಆ 5 ರಿವರ್ಸ್ ಯಾವುದು ಅಂತ ಹೇಳಿದ್ರೆ ಬೀಸ್, ಚನಾಬ್, ಜೇಲಂ, ರವಿ, ಸಟ್ಲೆಜ್. ಈ 5 ರಿವರ್, ಇಟ್ಸ್ ಅ ಲ್ಯಾಂಡ್ ಆಫ್ 5 ರಿವರ್ಸ್ ಸ್ಪ್ಲಿಟ್ ಬಿಟ್ವೀನ್ ಇಂಡಿಯಾ ಅಂಡ್ ಪಾಕಿಸ್ತಾನ್. ಸೊ ಕರ್ನಾಟಕಕ್ಕೆ ವಾಪಸ್ ಬರೋಣ. ಕರ್ನಾಟಕದಲ್ಲಿ 31 ಡಿಸ್ಟ್ರಿಕ್ಟಲ್ಲಿ ಒಂದು ಡಿಸ್ಟ್ರಿಕ್ಟಲ್ಲಿ ಮಾತ್ರ 5 ನದಿಗಳು ಓಡುತ್ತೆ. ಆ ಡಿಸ್ಟ್ರಿಕ್ಟ್ ಯಾವುದು ಅಂತ ನೋಡಿದ್ರೆ ಬಿಜಾಪುರ್. ಬಿಜಾಪುರಲ್ಲಿ ಭೀಮಾ, ಕೃಷ್ಣಾ, ಧೋನಿ, ಘಟಪ್ರಭಾ ಮತ್ತು ಮಲಪ್ರಭಾ, ಈ 5 ನದಿಗಳು ಓಡುವ ಒಂದೇ ಡಿಸ್ಟ್ರಿಕ್ಟ್ ಕರ್ನಾಟಕದಲ್ಲಿ ಬಿಜಾಪುರ್. ಇದು ಎರಡನೇ ವಿಷಯ. ಮೂರನೇ ಇಂಟ್ರೆಸ್ಟಿಂಗ್ ವಿಷಯ ಯಾವುದು ಅಂತ ನೋಡಿದ್ರೆ ಬ್ಯಾಂಗ್ಳೂರ್ ಬೊಟಾನಿಕಲ್ ಗಾರ್ಡನ್. ಬ್ಯಾಂಗ್ಳೂರ್ ಲಾಲ್ಬಾಗಲ್ಲಿರುವ ಬ್ಯಾಂಗ್ಳೂರ್ ಬೊಟಾನಿಕಲ್ ಗಾರ್ಡನ್ನು ಇಲ್ಲಿ ಎಷ್ಟು ಸತಿ ಹೋಗಿದ್ದೀವಿ, ಇಲ್ಲೇನು ಇಂಟ್ರೆಸ್ಟಿಂಗ್ ವಿಷಯ ಅಂತ ನೀವು ಕೇಳ್ಬೋದು. ಹೌದು, ಇಲ್ಲಿ ಎಲ್ಲರಿಗೂ ಗೊತ್ತಿಲ್ಲದಿರೋ ಒಂದು ವಿಷಯ ಇಲ್ಲೊಂದಿದೆ. ಇಲ್ಲೊಂದು ಓಲ್ಡೆಸ್ಟ್ ರಾಕ್ ಫಾರ್ಮೇಷನ್ ಇದೆ, ಒಂದು ಬಂಡೆ ಇದೆ. ಇದು ಬಂದು 3 ಮಿಲಿಯನ್ ಇಯರ್ಸ್ ಓಲ್ಡ್. ಹೌದು, ಇದು ಬಂದು 1916 WF ಸ್ಮಿತ್ ಅನ್ನೋರು ಇದನ್ನು ಕಂಡುಹಿಡಿದ್ರು. ಇದು ಬಂದು ಮೈಸೂರು ಜಿಯೋಲಾಜಿಕಲ್ ಡಿಪಾರ್ಟ್ಮೆಂಟ್ ಇಂದ ಕಂಡುಹಿಡಿದಿದ್ದು. ಇದಕ್ಕೆ ಬಂದು ಅವರು ಪೆನಿನ್ಸುಲಾರ್ ಜೆನಿಸ್ ಅಂತ ಒಂದು ಹೆಸರು ಕೊಟ್ಟಿದ್ದಾರೆ. ಸೊ ಇವಾಗ ನೋಡಿದ್ರೆ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಬೋರ್ಡ್, ಇವ್ರು ಬಂದು ಇಟ್ ಈಸ್ ಒನ್ ಆಫ್ ದ ಓಲ್ಡೆಸ್ಟ್ ರಾಕ್ ಫಾರ್ಮೇಷನ್ ಇನ್ ದ ವರ್ಲ್ಡ್ ಅಂತ ಹೇಳಿದ್ದಾರೆ. ಇದೆಷ್ಟು ಹಳೇದು ಅಂತ ನೋಡಿದ್ರೆ 300 ಕೋಟಿ ವರ್ಷ ಹಳೇದು. ನಾವು ಟೈಮ್ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಆದರೆ ಟೈಮ್ ಟ್ರಾವೆಲ್ ಮಾಡ್ಕೊಂಡು ಬಂದಿರೋ ಈ ಒಂದು ವಿಷಯನ ನೋಡೋದಕ್ಕೆ ಎಷ್ಟು ಅದ್ಭುತವಾಗಿರುತ್ತೆ. ಇಟ್ಸ್ ಅ ವಂಡರ್ಫುಲ್ ಫೀಲಿಂಗ್. ಸೊ ಇದೇ ಮೂರನೇ ವಿಷಯ. ಈಗ ಈ ಮೂರು ವಿಷಯ ಆಯಿತು. ಇದು ಬಿಟ್ಟು ಇನ್ನೂ ಒಂದು ಚಿಕ್ಕ ಒಂದು ಇಂಟ್ರೆಸ್ಟಿಂಗ್ ವಿಷಯ ಒಂದು ಹೇಳ್ತೀನಿ. ಯುನೈಟೆಡ್ ಕಿಂಗ್ಡಮಲ್ಲಿ ಒಂದು ಮ್ಯೂಸಿಕ್ ಬ್ಯಾಂಡ್ ಇದೆ. ಒಂದು ಮ್ಯೂಸಿಕ್ ಬ್ಯಾಂಡ್ ಅಂದರೆ ಗ್ರೂಪಾಗಿ ಹಾಡು ಮ್ಯೂಸಿಕ್ ಎಲ್ಲ ಮಾಡೋರು. ಆ ಯುನೈಟೆಡ್ ಕಿಂಗ್ಡಮಲ್ಲಿ 1997 ಒಂದು ಮ್ಯೂಸಿಕ್ ಬ್ಯಾಂಡ್ ಸ್ಟಾರ್ಟ್ ಆಯಿತು. ಆ ಮ್ಯೂಸಿಕ್ ಬ್ಯಾಂಡ್ ಹೆಸರು ಬಂದು ಕರ್ನಾಟಕ. ಸೊ ಕರ್ನಾಟಕನ, ಕರ್ನಾಟಕ ಬಿಟ್ಟು ಬೇರೆ ಎಲ್ಲ ಕರ್ನಾಟಕ ಅಂತ ಒಂದು ಹೆಸರು ಇದೆಯಾ, ಮೀನಿಂಗ್ ಇದೆಯಾ ಅಂತ ಕೇಳಿದ್ರೆ ಇಲ್ಲ. ಇಡೀ ಪ್ರಪಂಚದಲ್ಲಿ ಕರ್ನಾಟಕ ಅಂದರೆ ಇದು ಒಂದೇ. ನಮ್ಮ ಕರ್ನಾಟಕದ ಹೆಸರನ್ನ ಅವ್ರು ಮ್ಯೂಸಿಕ್ ಬ್ಯಾಂಡಿಗೆ ಇಟ್ಟಿದ್ದಾರೆ. ಯಾವಾಗ, 1997. ಇದನ್ನು ಸ್ಟಾರ್ಟ್ ಮಾಡಿದ್ದು ಬಂದು ಅಯನ್ ಜೋನ್ಸ್, ಗಿಟಾರಿಸ್ಟ್, ಜೊನಾಥನ್ ಎಡ್ವರ್ಡ್ಸ್ ಕೀಬೋರ್ಡ್ ಪ್ಲೇಯರು, ಮತ್ತು ರೇಚಲ್ ಜೋನ್ಸ್ ಅನ್ನೋ ಒಂದು ಸಿಂಗರ್. ಇವ್ರು ಮೂರು ಜನ ಸ್ಟಾರ್ಟಿಂಗಲ್ಲಿ ಸೇರಿ ಇದೊಂದು ಮ್ಯೂಸಿಕ್ ಬ್ಯಾಂಡ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದರ ಹೆಸರು ಬಂದು ಕರ್ನಾಟಕ. ಅದಾದಮೇಲೆ ಅವ್ರು 5 ಜನ ಆಗಿದ್ದಾರೆ. ಸೊ ವಾಟ್ ಇನ್ಸ್ಪೈರ್ಡ್ ದಮ್, ಏನು ಮೋಟಿವೇಟ್ ಆಯಿತು ಅದನ್ನು ಸ್ಟಾರ್ಟ್ ಮಾಡೋದಕ್ಕೆ ಅಂತ ಗೊತ್ತಿಲ್ಲ. ಸೊ ಅದು ಗೊತ್ತಾದರೆ ಖಂಡಿತ ನೀವು ಕಮೆಂಟಲ್ಲಿ ಹೇಳಿ. ಸೊ ಇಷ್ಟು ಮಾತಾಡಿದ ವಿಷಯ ನಿಮ್ಗೆ ಯಾವುದು ಇಂಟ್ರೆಸ್ಟಿಂಗ್ ಅನ್ನಿಸ್ತು ಅಂತ ಕಮೆಂಟಲ್ಲಿ ಲೀವ್ ಮಾಡಿ. ಅಂಟಿಲ್ ಸಿ ಯು ಅಗೇನ್, ಸಿ ಯು ಬೈ ಫ್ರಮ್ ಬ್ರಿಟೋ ಆಂಥನಿ. ಸಿ ಯು ಬೈ.